ಒಂದು ಸೈಟ್ ಮಾರ್ಕಿಂಗ್ ಮಾಡಬೇಕಾದ್ರೆ ಮೊದಲನೇದಾಗಿ ಚೌಕಟ್ಟು ಸರಿಯಾಗಿರಬೇಕು. ಅಂದರೆ ರೈಟ್ ಆ್ಯಂಗಲ್ ಮೂಲೆ ಮಟ್ಟ ಅಂತಲೂ ಕರಿತೀವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದೊಂದು ರೈಟ್ ಆ್ಯಂಗಲ್ ಸ್ಕೇಲು. ಈ ಒಂದು ಸ್ಕೇಲ್ನ ಬಳಸಿ ನಾವು ಸಣ್ಣ ಪುಟ್ಟ ಮೂಲೆಗಳ ಒಂದು ರೈಟ್ ಆ್ಯಂಗಲ್ನ ಚೆಕ್ ಮಾಡ್ಬೋದು. ಅದು ಯಾವ ರೀತಿ ಇದೆ, 4 ಮೂಲೆಗಳು ಚೌಕಟ್ಟಿನಲ್ಲಿ ಇದೆಯಾ ಅಂತ. ಯಾಕಂದರೆ 4 ಮೂಲೆಗಳು ಚೌಕಟ್ಟಿನಲ್ಲಿ ಇರ್ತಕ್ಕಂಥದ್ದು ಬಹಳ ಮುಖ್ಯವಾಗುತ್ತೆ ಒಂದು ಪ್ಲ್ಯಾನಿಂಗ್ನಲ್ಲಿ. ಸೊ ಇದಾದ ಮೇಲೆ ನಾವು ಒಂದು ದೊಡ್ಡ ಸೈಟ್ಸ್ನಲ್ಲಿ ರೈಟ್ ಆ್ಯಂಗಲ್ನ ಚೆಕ್ ಮಾಡಬೇಕು ಅಂದರೆ ಅದಕ್ಕೆ 3-5-4 ಮೆಥಡ್ನ ಬಳಸಬೇಕಾಗುತ್ತೆ. ಅಂದರೆ ಪೈಥಾಗರನ್ ಥಿಯರಿ, ಮ್ಯಾಥಮೆಟಿಕ್ಸ್ ಗೊತ್ತಿದ್ದವ್ರಿಗೆ ಇದು ಗೊತ್ತಿರುತ್ತೆ. ಸೊ ನಾವು ಯಾವಾಗ ಥಿಯರಿಟಿಕಲ್ ನಾಲೆಜನ್ನು ಪ್ರಾಕ್ಟಿಕಲ್ ನಾಲೆಜ್ನಲ್ಲಿ ಕ್ಲಬ್ ಮಾಡಿ ಒಂದು ಕೆಲಸವನ್ನು ಮಾಡ್ತಿರೋ ಆಗ ನಮಗೆ ಆ್ಯಕ್ಯುರೇಟ್ 100% ರಿಸಲ್ಟ್ ಬರುತ್ತೆ. ಸೊ ಈ ರೀತಿ ಮಾಡಬೇಕಾದ್ರೆ ನಾವು ಡಯಾಗ್ನಲ್ಸ್ನ ಚೆಕ್ ಮಾಡ್ಕೊಬೇಕು, 3-5-4 ಮೆಥಡ್ನ ಚೆಕ್ ಮಾಡ್ಕೊಬೇಕಾಗುತ್ತೆ. ಇಲ್ಲಾಂದರೆ ನೀವು ಎಕ್ಸ್ಪೆನ್ಸಿವ್ ಆದರೂ ಪರವಾಗಿಲ್ಲ ಅಂತ ಹೇಳಿದ್ರೆ ಟೋಟಲ್ ಸ್ಟೇಷನ್ಸ್ನ ಬಳಸಿ ರೈಟ್ ಆ್ಯಂಗಲ್ಸ್ನ ಸೆಟ್ ಮಾಡ್ಬೋದು. ಇದು ನೀವು ಖಾಲಿ ಜಾಗದಲ್ಲಿ ಮಾಡೋದು ತುಂಬ ಈಸಿ. ಬಟ್ ಯಾವಾಗ ಒಂದು 30-40 ನಿಮ್ಮ ನಿರ್ದಿಷ್ಟವಾದ ಒಂದು ಜಾಗ ಇರುತ್ತೋ, ಸುತ್ತಮುತ್ತ ಬೇರೆಯವರ ಜಾಗ ಇರುತ್ತೋ, ಆಗ ನೀವು ರೈಟ್ ಆ್ಯಂಗಲ್ನ ಸೆಟ್ ಮಾಡೋದು ತುಂಬ ಕಷ್ಟವಾಗಿರುತ್ತೆ. ಅದಕ್ಕೆ ನಿಮಗೆ ನಾಲೆಜ್ ಇರಬೇಕಾಗುತ್ತೆ, ಮ್ಯಾಥಮೆಟಿಕಲ್ ನಾಲೆಜ್ ಇರಬೇಕಾಗುತ್ತೆ, ಸಿವಿಲ್ನ ಒಂದು ಫಂಡಮೆಂಟಲ್ ಬೇಸಿಕ್ ನಾಲೆಜ್ ಇರಬೇಕಾಗುತ್ತೆ. ಸೊ ಈ ರೀತಿ ನೀವು ಸೆಟ್ ಮಾಡ್ಕೊಂಡಿದ್ದು ಆದಮೇಲೆ ನಿಮ್ಮ ಒಂದು ಶಾಸ್ತ್ರಗಳನ್ನು, ಪೂಜೆಗಳನ್ನು ಮಾಡಿ ವಾಸ್ತುಬದ್ಧವಾಗಿ ಮಾಡಿರ್ತಕ್ಕಂಥ ಒಂದು ಪ್ಲ್ಯಾನ್ನ ನೀವು ಇದರ ಒಳಗಡೆ ಇಂಪ್ಲಿಮೆಂಟ್ ಮಾಡ್ಬೋದು. ಆಗ ಯಾವುದೇ ಒಂದು ಮೂಲೆ ಆಗಿರಲಿ, ಕಾರ್ನರ್ ಆಗಿರಲಿ, ಮೆಷರ್ಮೆಂಟ್ಸ್ ಆಗಿರಲಿ ನಿಮಗೆ ತಪ್ಪಾಗಿ ಬರೋದಿಲ್ಲ. ಸೊ ಈ ರೀತಿ ಮಾಡ್ಕೊಳ್ಳಿ. ಏನಾದರೂ ಡೌಟ್ಸ್ ಇದ್ದರೆ ನನ್ನನ್ನು ಕೇಳಿ. ಧನ್ಯವಾದಗಳು.